ಇದು ರುದ್ರಯ್ಯನ ಶಿಷ್ಯ, ಇದು ಭೀಮರಾಯನ ಶಿಷ್ಯ. ಗುರುದೇವ, ಈ ನಿಮ್ಮ ಶಿಷ್ಯನಿಗೆ ಆಶೀರ್ವಾದ ಮಾಡಿ. ಹೇಳು, ಎದ್ದೇಳು ಹುಲಿಯ, ನನ್ನ ಹೃದಯವಂತ ಹುಲಿ. ಈ ನಿನ್ನ ಗುರುವಿನ ಹೆಸರು ಮತ್ತು ನಿನ್ನ ಈ ತವರುವಿನ ತೊಟ್ಟಿಲು ಜಗಳೂರ ಗ್ರಾಮದ ಸುತ್ತಮುತ್ತಲಲ್ಲಿ ಹೆಸರು ಮಿಂಚುವಂತೆ ಮಾಡಿ ನಿನ್ನಂಥ ಶಿಷ್ಯನನ್ನು ಪಡೆದ ನಾನೇ ಧನ್ಯ. ಕ್ರಾಂತಿ, ನಾನು ಇದೇ ರೀತಿ ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳು ನನಗೆ ಈ ಕಡಗವನ್ನು ನನ್ನ ಕೈಗೆ ಹಾಕಿ ಬೆನ್ನು ತಟ್ಟಿದ್ದರು. ಈಗ ಇದನ್ನು ನಾನು ನಿನಗೆ ದಾರಿ ಎರೆದು ಕೊಡುತ್ತೇನೆ. ಕ್ರಾಂತಿ, ಇದು ಸದಾ ನಿನ್ನ ಕೈಯಲ್ಲಿಯೇ ಇರಲಿ. ಇದು ನಿನ್ನಲ್ಲಿ ಇರುವ ತನಕ ನಿನಗೆ ಸೋಲೆಂಬ ಶಬ್ದವೇ ಸುಳಿಯುವುದಿಲ್ಲ. ಕ್ರಾಂತಿ, ಇದು ಕೇವಲ ಕಡಗ ಅಲ್ಲ, ಈ ನಿನ್ನ ಗುರುವಿನ ಆತ್ಮ ಅಂತ ತಿಳಿದುಕೋ. ಗುರುಗಳೇ, ನೀವು ನನ್ನ ಮಾವನಾದರೂ ನನಗೆ ಕುಸ್ತಿ ಕಲಿಸಿದ ಗುರು. ಗುರುಗಳೇ, ನೀವು ಕೊಟ್ಟ ಈ ಕಾಣಿಕೆ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಬೆರೆಯುವ ತನಕ ನನ್ನೊಂದಿಗೆ ಇರುತ್ತದೆ. ಗುರುಜಿ, ತಂದೆ ತಾಯಿಗಳಿಗೆ ಅಣ್ಣ ಅತ್ತಿಗೆಯರ ಕೈ ತುತ್ತು ಉಂಡು ಬೆಳೆದ ಹುಲಿ ಇದು. ಅಷ್ಟೇ ಅಲ್ಲದೆ ಸುತ್ತು ಹತ್ತೂರಿನ ಹೆಸರು ಮಾಡಿದ ಪೈಲ್ವಾನ್ ಭೀಮರಾಯನ ಗರಡಿಯಲ್ಲಿ ಬೆಳಗಿದ ಪುಂಡ ಹುಲಿ ಇದು. ಎದುರಾಡಿ ಯಾರೇ ಇರಲಿ, ಮೀಸೆ ತಿರುವಿ ಸಟ್ಟು ಹೊಡೆದು ಮಣ್ಣು ಮುಕ್ಕಿಸುವುದೇ ಈ ಜಲದಂಕಮ್ಮನ ಚದುರಂಗದ ಆಟ. ನಿನ್ನ ಈ ದಿಟ್ಟ ನುಡಿಗಳನ್ನು ಕೇಳಿ ನನಗೆ ಆನಂದವಾಯಿತು. ಗೆದ್ದೆನೆಂದು ತಲೆ ಎತ್ತಿ ಮೀಸ ತಿರುಗಬೇಡಲೇ ಕ್ರಾಂತಿ. ಇಂದಲ್ಲ ನಾಳೆ ನಿನ್ನ ತಲೆ ಕತ್ತರಿಸಿ ಈ ಕರುನಾಡ ಮಣ್ಣಲ್ಲಿ ಹೂತಾಕಲಿಲ್ಲ. ಈ ರಾಜ್ಯದ ಅಧಿಪತಿ ಮಂತ್ರಿ ವರ್ಮ ರುದ್ರಯ್ಯನ ಬಲಗೈ ಬಂಟ ಕಿಲ್ಲರ್ ಕಿಂಗ್ ಗರುಡ ರಾಜನೇ ಅಲ್ಲ. ಗರುಡ, ಎಲುಬಿಲ್ಲದ ನಾಲಿಗೆ ಇದೆ ಅಂತ ಮಗನೇ ಬಾಯಿಗೆ ಬಂದಂತ ಮಾತನಾಡಿದ್ರೆ ಈ ನಿನ್ನ ನಾಲಿಗೆಯನ್ನ ಕಿತ್ತು ಕೈಯಲ್ಲಿ ಕೊಡಬೇಕಾಗ್ತದೆ. ಬಲು ಎಚ್ಚರದಿಂದ ಮಾತಾಡಲೇ. ಯಪ್ಪ ಇವ್ರದೇನ್ರಿ ಸ್ಟಾರ್ಟಿಂಗ ಶುರು ಆಗೈತ್ರಲ್ಲ. ಬಡುತ್ತ ನಾನು ಹೊಡಿತ್ರಿ ಕೋಲ್ ಮಿಂಚ ಬಡಿತ್ ನೋಡ್ರಿ ಸಿಡಲ್ಲ. ಇದನ್ನೆಲ್ಲ ನೋಡ ನನಗಂತ್ರು ಒಂದಕ್ಕೆ ಬಂದ ಒದ್ದೆ ಆಗಿದ್ ಕಾಣ್ತಾ ಇದೆ. ನನಗೆ ಎಚ್ಚರಿಕೆ ಗಂಟೆ ಬಾರಿಸುವೆನಲೇ ಕತ್ತೆ ಕಿರುವ.
ಹಿಂದೆ ಈ ಪೈಲ್ವಾನ್ ಗೂಬೆ ಇದೆ ಎಂದು ಹಾರಾಡ್ತೀಯ ಮಗನ ಹೊತ್ತು ನೋಡಿ ಹಾರಿಸುವೆ ಈ ನಿನ್ನ ಗುರುವಿನ ತರಿತದೆ ಅವನ್ನ. ಲೇ ಗಂಡಸ್ತನವಿಲ್ಲದ ಸಣ್ಣ ಏಯ್! ನನ್ನ ಎದುರಿಗೆ ನನ್ನ ಗುರುಗಳಿಗೆ ಅವಾಚ್ಯ ಶಬ್ದಗಳನ್ನು ಮಾತನಾಡದಲ್ದ ಮಗನ ಸಿಗರೇಟಿನ ಮೇಲೆ ಅವ್ರ ಮೇಲೆ ಮುಗೀತಿಯನಲ್ಲೇ ಮಗನು. ಹೇ ಕ್ರಾಂತಿ, ಬಿಟ್ಟು ಬಿಡೋ ಈ ಅವಿವೇಕಿಯನ್ನ. ಸಕ್ಕಿನ ಶ್ರೀಮಂತ ಗರುಡರಾಜ್, ಇದು ಕೆರಳಿದರೆ ಕರ್ನಾಟಕದ ಹುಲಿ, ರಣರಂಗದಲ್ಲಿ ಸಿಡಿದರೆ ಭಾರತದ ಬಹದ್ದೂರ ಹುಲಿ, ಜನ ಮೆಚ್ಚಿದರೆ ರೊಚ್ಚಿಗೆದ ರೈತನ ಹುಲಿ. ನನಗೆ ಉಪದೇಶ ಮಾಡಲು ನೀನೇನು ನನ್ನ ಗುರುವೂ ಅಲ್ಲ, ನಾನು ನಿನ್ನ ಶಿಷ್ಯನೂ ಅಲ್ಲ. ಮುಂದಿನ ವರ್ಷ ಇದೇ ಕುಸ್ತಿಯಲ್ಲಿ ಇವನನ್ನು ಮಣ್ಣು ಮುಕ್ಕಿಸದಿದ್ದರೆ ನಾನು ರಣಧೀರನೇ ಅಲ್ಲ. ಮುಂದಿನ ವರ್ಷ ಅಲ್ಲಲೇ ನಿನ್ನ ಇಡೀ 7 ಜನ್ಮ ಜನಿಸಿ ಬಂದ್ರು ಅದು ನಿನ್ನಿಂದ ಸಾಧ್ಯವಿಲ್ಲ. ಜಗನೂರು ಹನುಮಪ್ಪನ ಆಶೀರ್ವಾದ, ತಂದೆ ತಾಯಿ ಹಾಗೂ ಗುರುವಿನ ಕೃಪೆಯಿಂದ ಮಗನ ಈ ತೋಳುಗಳಲ್ಲಿ ಬಲವಿರುವ ತನಕ ಈ ನಿನ್ನ ದರಿದ್ರ ದೇಹದಲ್ಲಿರುವ ಎಲುಬುಗಳನ್ನ ಪುಡಿ ಪುಡಿ ಮಾಡದೆ ಹೋದರೆ ಇದು ಹುಳಿ ಎಪ್ಪಿಸಿದ ಬಾವುತೂರುವಲಿ ಕಾಂತಿನ ಅಲ್ಲ. ಬರ್ರಿ ರಾಜನವರ, ಇವ್ರಿಗೆ ತೋರ್ಸೋಣ ನಮ್ಮ ಪವರ್ ಏನೈತಿ ಅಂತ. ಮುಂದೆ ಯಾಕೋ ಈಗಲೇ ಇದೇ ಕ್ಷಣದಲ್ಲಿ ತೋರಿಸುವೆ ಇವರಿಗೆ ಹಗಲು ನಕ್ಷತ್ರವನ್ನು. ಬೊರ, ಇದು ಕಾಲಚಕ್ರದ ಆರಂಭ, ಅಂತ್ಯ ಅನ್ನೋದು ಈ ಗರುಡರಾಜನ ಅಂಗೈಯಲ್ಲಿದೆ. ಬರ, ಹೋಗೋಣ. ಹೋಗ್ಲೇ ಹೋಗು. ಆ ಅಂತವೆಂಬ ಕಂತೆ ನನ್ನ ಕೈಯಲ್ಲಿದೆ ಎಂದು ನಿನ್ನ ಹಣೆ ಬರದಲ್ಲಿ ಬರೆದಿದ್ರ ಅದನ್ನ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಹೋಗಲಿ ಬಿಡು ಕ್ರಾಂತಿ, ಈ ಸಂತೋಷದ ವಿಷಯವನ್ನು ಮನೆಗೆ ಹೋಗಿ ನಿನ್ನ ಅಣ್ಣ ಅತ್ತಿಗೆಯರ ಜೊತೆ ಹಂಚಿಕೊ. ನಾನು ಕುಸ್ತಿ ಮನೆಗೆ ಹೋಗಿ ಹುಡುಗರ ತಾಲೀಮನ್ನು ನೋಡ್ಕೊಂಡ್ ಬರ್ತೀನಿ. ನಿಮ್ಮ ಇಚ್ಛೆಯಂತೆ ಆಗಲಿ ಗುರುದೇವ. ಗೆಲುವಿನ ಅಮಲನ್ನ ತಲೆಗೇರಿಸಿಕೊಳ್ಬಾರ್ದು, ಸೋಲಿನ ನೋವನ್ನ ಮನಸ್ಸಿನಾಳೆ ಕಿರಿಸಬಾರದು ಎಂಬ ನನ್ನ ಅಣ್ಣನ ಅಮೃತ ಬಾಣಿಯನ್ನು ನಾನು ಎಂದಿಗೂ ಮರೆಯಲಾರೆ. ಮುಡಿದ ಮಲ್ಲಿಗೆ ತೊಟ್ಟು ಮಂದಹಾಸದಿಂದ ಮುಗುಳ್ನಗೆ ಬೀರುವ ಆ ಮಲ್ಲಿಗೆ ಎಣ್ಣೆ ಮುಡಿದ ನನ್ನ ಮನದ ಅರಗಿನಿ ಈ ಜನರ ಮಧ್ಯದಲ್ಲಿ ಚಂದ್ರನಂತೆ ಹೊಳೆಯುತ್ತಿದ್ದಳು. ಎಲ್ಲಿ ಮರೆಯಾದಳು ಈ ಚೆಲುವನ ಚಂದ್ರಮುಖಿ? ಓ ಖಬರಿ ನೀನ? ನನ್ನ ಎರಡೂ ಕಣ್ಣುಗಳು ಈ ಜನರ ಮಧ್ಯದಲ್ಲಿ ನಿನ್ನನ್ನೇ ಹುಡುಕುತ್ತಿದ್ದವು ಕಾವೇರಿ. ಕ್ರಾಂತಿ, ಕುಸ್ತಿಯಲ್ಲಿ ಈ ನಿಮ್ಮ ಶೌರ್ಯ ಧೈರ್ಯ ನೋಡಿ ತುಂಬಾನೇ ಖುಷಿ ಆಯಿತು. ಅಲ್ಲ, ನಾನೇ ಶೂರಾದಿ ಶೂರ್ಯನೆಂದು ಮೆರೆಯುವ ಆ ಗರುಡನ ಶಕ್ತಿಯನ್ನು ಈ ಮಣ್ಣಿನಲ್ಲಿ ಮುಗಿಸಿದ್ರಲ್ಲ, ನಿಜವಾಗ್ಲೂ ನನಗೆ ಪರಮಾನಂದವಾಯಿತು. ಪರಮಾನಂದ ಅಷ್ಟೇ ಅಲ್ಲ ಕಾವೇರಿ, ಹಿಂಡ್ ಹಾಲು ಕುಡ್ದಷ್ಟ ಸಂತೋಷ ಆಗೈತಿ. ಮಳೆ ಬಂದ್ರ ಮರುದಡಿ ನಿಲ್ಲಬಾರ್ದು, ಕಷ್ಟ ಬಂದಾಗ ನಂಬಿದ ದೇವರನ್ನು ಬರಿಬೇಡ. ಕಷ್ಟ ಬಂದ್ರೂ ನೆಂಟ್ರ ಮನೆಗೆ ಹೋಗ್ಬಾರ್ದು. ಸುಖ ಬಂದಾಗ ಕಾವೇರಿ ನಂಬಿದ ದೇವರನ್ನ ಮರಿಬಾರ್ದು ಅನ್ನುವ ಹಂಗ ಬಾಲ್ಯದಲ್ಲೇ ಕೂಡಿರುವ ನಾವು
ಈ ಕಾವೇರಿ ಕ್ರಾಂತಿಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರ್ಬೇಕಾದ್ರೆ ಈ ಕ್ರಾಂತಿಗೆ ಸೋಲೆಂಬ ಅಪಸ್ವರವೇ ಇಲ್ಲ. ಕಾವೇರಿ, ಸೋಲೆಂಬ ಅಪಸ್ವರವೇ ಇಲ್ಲ. ಹಾ ಕಾವೇರಿ, ಅಳಿಸಲಾಗದ ಚಿತ್ರ ಪ್ರಕೃತಿ, ಕದಿಯಲಾಗದ ವಿದ್ಯೆ, ಗುರು ಕಲಿಸಿದ ವಿದ್ಯೆ, ಸೋಲಿಸಲಾಗದ ಶಕ್ತಿ, ಕಾಪಾಡಿಕೊಂಡು ಬಂದಿರುವ ಸತ್ಯ. ಕಾವೇರಿ, ನಿಷ್ಕಲ್ಮಶವಾಗಿರ್ತಕ್ಕಂಥ ನಮ್ಮಿಬ್ಬರ ಪ್ರೀತಿ ಅಮರವಾಗಿರ್ಬೇಕಂದ್ರೆ ಕಾವೇರಿ, ಈ ಸುಂದರ ಸಮಯದಲ್ಲಿ ನಿನಗೊಂದು ಮರೆಯಲಾಗದ ಕಾಣಿಕೆ ಕೊಡಬೇಕು. ಹೌದು, ಹಾಗಿದ್ರೆ ಅದ್ಯಾವ ಕಾಣಿಕೆ ಅಂತ ನನಗೂ ತೋರಿಸುವಿರಾ? ತೋರಿಸ್ಬೇಕಾ? ಹಾಗಾದ್ರೆ ಕಣ್ಮುಚ್ಚುವ ಕಾವೇರಿ. ಇದೆಂತ ಕಾಣಿಕೆ ಕ್ರಾಂತಿ? ಅಲ್ಲ, ಮುತ್ತೈದಿಗೆ ಮೂಗುತಿಯ ಕಾಣಿಕೆ, ಯಾವ ಪ್ರೇಸಿಗೆ ಕೊಡದಂಥ ಕಾಣಿಕೆ ಇವತ್ತು ನೀವು ನನಗೆ ಕೊಟ್ಟಿದ್ರಲ್ಲ. ನಿಜವಾಗ್ಲೂ ಇವತ್ತು ನಾನು ಮುತ್ತೈದೆ ಅದೇ. ನಿಜ ಕಾವೇರಿ, 5 ಮುತ್ತುಗಳನ್ನ ಹೊತ್ತವಳೆ ಮುತ್ತೈದೆ. ಕಾವೇರಿ, 5 ಮುತ್ತುಗಳು ಎಂದರೆ ಮೊದಲನೆಯ ಮುತ್ತು ಕಾವೇರಿ. ಹಾಗಾದ್ರೆ ಆ 5 ಮೊದಲನೆಯ ಮುತ್ತು, ನಿನ್ನ ಮುಖವನ್ನು ನೋಡ್ತಿರ್ಬೇಕಾದ್ರೆ ಬಾಯಲ್ಲಿ ಮಾತುಗಳು ಹೊರಡ್ತಾ ಇಲ್ಲ ಕಾವೇರಿ. ಮೊದಲನೆಯ ಮುತ್ತು ಹಣೆಯ ಮೇಲಿರುವ ಕುಂಕುಮ ಕಾವೇರಿ. 2ನೆಯ ಮುತ್ತು ಕಾವೇರಿ ಮೂಗಿನಲ್ಲಿರುವ ಮೂಗುತಿ. 3ನೆಯ ಮುತ್ತು ಕೊರಳಲ್ಲಿರುವ ತಾಳಿ ಕಾವೇರಿ, ಕೊರಳಲ್ಲಿರುವ ತಾಳಿ. 4ನೆಯ ಮುತ್ತು ಕೈಯಲ್ಲಿರುವ ಹಸಿರು ಬಳೆ ಕಾವೇರಿ, ಕೈಯಲ್ಲಿರುವ ಹಸಿರು ಬಳೆ. 5ನೆಯ ಮುತ್ತು ಕಾಲಲ್ಲಿರುವ ಕಾಲುಂಗರ ಕಾವೇರಿ, ಕಾಲಲ್ಲಿರುವ ಕಾಲುಂಗರ. ಈ 5 ಮುತ್ತುಗಳ ದಿವ್ಯ ಶಕ್ತಿ ಏನು ಅಂತ ನೀವು ನನಗೆ ತಿಳಿಸ್ಕೊಡ್ತೀರಾ? ಅವಶ್ಯವಾಗಿ ಹೇಳುತ್ತೇನೆ ಕಾವೇರಿ, ಅವಶ್ಯವಾಗಿ ಹೇಳುತ್ತೇನೆ ಕಾವೇರಿ. ಮೊದಲನೆಯ ಮುತ್ತು ಹಣೆಯ ಮೇಲಿರುವ ಕುಂಕುಮ. ಈ ಕುಂಕುಮದ ಬಣ್ಣ ಕೆಂಪು ಕಾವೇರಿ. ಈ ಕುಂಕುಮದ ಬಣ್ಣ ಕೆಂಪು. ಕೆಂಪು ಜಗತ್ತಿಗೆ ಅಪಾಯಕಾರಿಯಾಗಿ ತೋರುತ್ತದೆ. ಗಂಡನನ್ನು ಬಿಟ್ಟು ಬೇರೊಬ್ಬ ಪರಪುರುಷನು ಕೆಟ್ಟ ದೃಷ್ಟಿಯಿಂದ ನೋಡಿದ್ದೆ ಆದರೆ ಭದ್ರಕಾಳಿಯ ರೂಪ ತಾಳಿ ಅಂತರವನ್ನು ಸಂಹಾರ ಮಾಡಲೆಂದು ಪ್ರತಿಯೊಬ್ಬ ಹೆಣ್ಣು ಮಗಳು ಹಣೆ ಮೇಲೆ ಕುಂಕುಮ ಧರಿಸುತ್ತಾಳೆ ಕಾವೇರಿ. ಹಾಗಾದ್ರೆ 2ನೇ ಮುತ್ತು ಕಾವೇರಿ, 2ನೇ ಮುತ್ತು ಮೂಗಿನಲ್ಲಿರುವ ಮೂಗುತಿ, ಅಂದ್ರೆ ನತ್ತು ಕಾವೇರಿ, ನತ್ತು. ಗಂಡನೇ ದೇವರು, ಗಂಡನೇ ಸರ್ವಸ್ವ, ಗಂಡನ ಹೆಸರು ಸದಾ ತನ್ನ ಉಸಿರಿನಿಂದಲೇ ಬೆರೆತಿರಬೇಕೆಂಬ ಕಾರಣಕ್ಕಾಗಿ ಹೆಣ್ಣು ಮಗಳು ಮೂಗಿನಲ್ಲಿ ಮೂಗುತಿ ಧರಿಸುತ್ತಾರೆ ಕಾವೇರಿ, ಮೂಗುತಿ ಧರಿಸುತ್ತಾರೆ. 3ನೆಯ ಮುತ್ತು ಕೊರಳಲ್ಲಿರುವ ತಾಳಿ ಕಾವೇರಿ. ಈ ತಾಳಿಗೆ ಅಪಾರವಾದ ಬೆಲೆ ಇದೆ ಈ ಪ್ರಪಂಚದಲ್ಲಿ ಕಾವೇರಿ. ಮೂಡನ ದಿಕ್ಕಿನಿಂದ ಉದಯಿಸಿದ ಸೂರ್ಯನನ್ನು ಸಂಹಾರಗೊಳಿಸಿದ್ದು ಇದೇ ತಾಳಿ. ಅಷ್ಟೇ ಅಲ್ಲದೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬರನ್ನ ಶಿಶುಗಳನ್ನಾಗಿ ಮಾಡಿ ತೊಟ್ಟಿಲಲ್ಲಿ ಹಾಕಿ ಜೋಗುಳು ಹಾಡಿದ್ದು ಇದೇ ತಾಳಿ ಕಾವೇರಿ. ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಕುತ್ತಿಗೆಯವರೆಗೂ ಬಂದರೂ ಅವುಗಳೆಲ್ಲವನ್ನು ಸಹಿಸಿಕೊಂಡು ಹೋಗಲು ಗಂಡನಿಂದ ಪ್ರತಿಯೊಬ್ಬ ಹೆಣ್ಣು ಮಗಳಿಗೆ ಕೊರಳಿಗೆ ತಾಳಿ ಕಟ್ಟಿಸುತ್ತಾರೆ ಕಾವೇರಿ, ತಾಳಿ ಕಟ್ಟಿಸುತ್ತಾರೆ. ಹಾಗಾದ್ರೆ 4ನೆಯ ಮುತ್ತು ಕಾವೇರಿ, ಕೈಯಲ್ಲಿರುವ ಹಸಿರು ಬಳೆ. ರೈತ ಕಾವೇರಿ, ರೈತ ಈ ಭೂತಾಯಿಯ ಉಡಿ ತುಂಬುತ್ತಾನೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ 3 ತಾಳಿನ ಕೂಡಿಗೆಯಿಂದ ಈ ಭೂತಾಯಿಯ ಉಡಿ ತುಂಬುತ್ತಾನೆ. ಈ ಭೂತಾಯಿ ಕೆಲವು ದಿನಗಳಲ್ಲಿ ಹಚ್ಚು ಹಸಿರಾಗಿ ನಿಂದಿರುತ್ತಾಳೆ. ಹಾಗಾಗಿ ಪ್ರತಿಯೊಬ್ಬ ಹೆಣ್ಣು ಮಗುವಿನ ಬಾಳು ಗಂಡನ ಮನೆಯಲ್ಲಿ ಸದಾ ಹಚ್ಚು ಹಸಿರಾಗಿರಬೇಕೆಂಬ ಕಾರಣಕ್ಕಾಗಿ ಕೈಯಲ್ಲಿ ಹಸಿರು ಬಳೆ ಧರಿಸುತ್ತಾರೆ ಕಾವೇರಿ, ಹಸಿರು ಬಳೆ ಧರಿಸುತ್ತಾರೆ. ಇನ್ನು
ಕಾವೇರಿ, ಐದನೆಯ ಮುತ್ತು ಕಾಲಲ್ಲಿರುವ ಕಾಲುಂಗರ. ಕಾವೇರಿ, ಇದು ಅಂತಿಂತ ಕಾಲುಂಗ್ರ ಅಲ್ಲ, ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗ್ರ. ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗ್ರ ಕಾವೇರಿ, ಬೆಳ್ಳಿ ಕಾಲುಂಗ್ರ. ಕಾವೇರಿ, ತವರು ಮನೆಯಲ್ಲಿ ಅಣ್ಣ ತಮ್ಮಂದಿರೊಂದಿಗೆ, ಅಕ್ಕ ತಂಗಿಯರೊಂದಿಗೆ, ವಾರಿಗೆಯರ ಗೆಳತಿಯರೊಂದಿಗೆ ಸ್ವಚ್ಛಂದವಾಗಿ ಹಾಡಿ ಕುಣಿದು ಬೆಳೆದ ಹೆಣ್ಣು ಮಗಳು ಗಂಡನ ಮನೆಯಲ್ಲಿ ಅತ್ತೆ ಮಾವ ಹಾಗೂ ಗಂಡನ ಆಜ್ಞೆಯನ್ನು ಮೀರಿ ಹೊಸ್ತಿಲು ದಾಟಬಾರದೆಂಬ ಕಾರಣಕ್ಕಾಗಿ ಕಾಲಲ್ಲಿ ಕಾಲುಂಗುರ ಧರಿಸುತ್ತಾರೆ ಕಾವೇರಿ, ಕಾಲಲ್ಲಿ ಕಾಲುಂಗುರ ಧರಿಸುತ್ತಾರೆ. ಕಾವೇರಿ, ಇದೇ ಅಲ್ಲವೇ ಭಾರತ ನಾರಿಯರ ಸಂಪ್ರದಾಯ, ಸನಾತನ ಧರ್ಮ, ಹಿಂದೂ ಸಂಸ್ಕೃತಿ ಕಾವೇರಿ? ಅಬ್ಬಾ, ನಿಮ್ಮಷ್ಟು ತಿಳುವಳಿಕೆ ನನಗಿಲ್ಲ. ಆದರೆ ಈ ನಮ್ಮ ಭಾರತೀಯ ಸಂಸ್ಕೃತಿಯ ಬಗ್ಗೆ ನಾವೆಷ್ಟು ತಿಳಿದುಕೊಂಡ್ರು ತುಂಬಾನೇ ಕಡಿಮೆ. ಆದರೆ ನಾನು ನಿಮ್ಮಲ್ಲಿ ಕೇಳ್ತಾ ಇರೋದು ಒಂದೇ ಮಾತು. ನಮ್ಮ ಅಣ್ಣ ರುದ್ರದನ ಕೈಯಿಂದ ಆದಷ್ಟು ಬೇಗ ನನ್ನನ್ನು ಬಿಡಿಸಿ ನಿಮ್ಮ ತೋಳ್ಬಳದಲ್ಲಿ ನಾನು ಮಲಗಬೇಕೆನ್ನುವುದೇ ನನ್ನ ಆಸೆ. ಈ ನನ್ನ ಆಸೆಯನ್ನು ನೀವು ಯಾವಾಗ ಈಡೇರಿಸ್ತೀರಾ? ಕಾವೇರಿ, ಕಾವೇರಿ, ಪ್ರೀತಿ ಎನ್ನುವುದು ಬಾಯಿ ಕಣ್ಣು ಮೂಗಿನಿಂದ ಹುಟ್ಟುವುದಲ್ಲ ಕಾವೇರಿ, ಅದು ಹೃದಯದಂದು ಹುಟ್ಟುವ ಆಶಾಕಿರಣ. ಕಾವೇರಿ, ನಮ್ಮಿಬ್ಬರು ಪ್ರೀತಿ ಆ ಸೂರ್ಯಚಂದ್ರಷ್ಟೇ ಸತ್ಯ. ಹೆದರದಿರು ಕಾವೇರಿ, ಹೆದರದಿರು. ಆದಷ್ಟು ಬೇಗನೆ ನಿಮ್ಮ ಅಣ್ಣನ ಅಟ್ಟಹಾಸವನ್ನು ಬಗ್ಗು ಬಡೆದು ನಿನ್ನನ್ನ ನನ್ನ ಮನ ಹಾಗೂ ಮನೆಯ ಅರಗಿನಿಯನ್ನಾಗಿ ಮಾಡಿಕೊಳ್ಳುತ್ತೇನೆ ಕಾವೇರಿ. ಆದರೆಂಬ ಅಪಸ್ವರದ ಮಾತಿಗೆ ನಮ್ಮ ಅಣ್ಣ ಅಷ್ಟೇ ಅಲ್ಲ, ಆ ಹರಿಬ್ರಹ್ಮ ಬಂದರೂ ಕೂಡ ನಮ್ಮಿಬ್ಬರನ್ನ ಯಾವತ್ತೂ ದೂರ ಮಾಡೋದಕ್ಕೆ ಆಗುವುದಿಲ್ಲ. ಹಾಗಾದರೆ ಕಾವೇರಿ, ಈ ಸುಂದರ ಸಮಯದಲ್ಲಿ ಮುದ್ದಾಗಿರುವ ನಿನ್ನ ಮುಖ ನೋಡ್ತಿದ್ರೆ ನನ್ನೊಂದಿಗೆ ಮಧುರವಾಗಿರ್ತಕ್ಕಂಥ ಕಂಠದಿಂದ ಒಂದು ಹಾಡು ಹೇಳಿ ನನ್ನ ಮನ ತನಿಸಬಾರ್ದೆ ಕಾವೇರಿ? ಖಂಡಿತವಾಗ್ಲೂ. ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತಿಲ್ಲ, ನನ್ನ ಹೃದಯದ ಗಡಿಯಲ್ಲಿ ದೇವತೆ ಹಂಗೆ ಪೂಜೆ ಮಾಡ್ತಿರಲಿಲ್ಲ. ತಳಗಾಡಿಯೇ ತಳಗಾಡಿಯೇ ನೀನೊಂದಿಗೋ ನನಗಾಗಿಯೇ ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ನೀನೇ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ನೀನೇ ಬಂದರು ನಿನ್ನ ಸೇರುವೆ. ಜೀವಾಯುರ ಕಲಕಾಲಿನ ಪೂಜೆ ಮಾಡಲಿಲ್ಲ, ನನ್ನ ಹೃದಯದ ಗಡಿಯಲು ಭಗವನಿಗೆ ಪೂಜೆ ಮಾಡಲಿಲ್ಲ. ಗಾಳಿಯೇ ಗಾಳಿಯೇ ನೀನೆಲ್ಲಿಗೋ ನನಗಾಗಿಯೇ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ನೀನೇ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ನೀನೇ ಬಂದರು ನಿನ್ನ ಸೇರುವೆ. ಲಲ್ಲಾಕಿ ಗುಲ್ಬರ್ಜಿ ಲಾ ಅಂದ್ರ ಬಾಳ ಕಾಳಜಿ, ಲಾ ಅಂದ್ರ ಬಾಳ ಕಾಳಜಿ. ಜಪ ಹೋದ್ರು ಚಿಂತಿಲ್ಲ, ಯಾರಿಗೂ ಅಂಜಲ್ಲ, ಉಳಿದೆಂದು ಬಲಾನೆ ನಿನ್ನಲ್ಲ. ಜನ ಬರ್ತಾರೆ ಚಿಂತಿಲ್ಲ, ನನಗೆ ನೀನು ನನಗೆ ನಾನು ಕೂಡಿ ಮಾಡೋಣ, ಬುದ್ಧಿ ಮೂಡಿ ನನಗೆ ನಾವು ಪ್ರೀತಿ ಮಾಡೋಣ. ನನಗೆ ನೀನು ನನಗೆ ನಾನು ಕೂಡಿ ಮಾಡೋಣ, ಬುದ್ಧಿ ಕೂಡಿ ನನಗೆ ನಾವು
ನೀನಿದೆ ನಾನಿಲ್ಲ ನಾನಿದೆ ನೀನಿಲ್ಲ ನಿನ್ನ ಹೊರತ ಬೇರೆ ಏನಿಲ್ಲ ನಿನ್ನ ಹೊರತ ಬೇರೆ ಏನಿಲ್ಲ ಹೋ ನನ್ನ ಪ್ರೀತಿ ಸುಳ್ಳಲ್ಲ ನೀನಿದೆ ಏನಿಲ್ಲ ನಲ್ಲಾನು ನಿನ್ನ ಬಿಡೋದಿಲ್ಲ ಇಲ್ಲ ಮುಂದ ನೀನೇ ನನಗೆಲ್ಲ ಓ ನನಗೆ ನೀನು ನನಗೆ ನಾನು ಮಾಡೋಣ ಒಪ್ಪಿ ನೋಡಿ ನನಗೆ ನಾವು ಪ್ರೀತಿ ಮಾಡೋಣ ನನಗೆ ನೀನು ನಿನಗೆ ನಾನು ಪ್ರೀತಿ ಮಾಡೋಣ ಒಪ್ಪಿ ನೋಡಿ ನನಗೆ ನಾವು ಪ್ರೀತಿ ಮಾಡೋಣ ಲಾ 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 ಹೇ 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 ಮಾತನಾಡುತ್ತಾ ಹೊರಡು. ಮತ್ತೆ ಯಾವಾಗ ಸಿಗ್ತೀಯಾ ಕಾವೇರಿ? ನೀವ್ ಯಾವಾಗ ಹೇಳ್ತ್ರೋ ನಾನು ಅವತ್ತೇ ಸಿಗ್ತೀನಿ. ಓಕೆ ಡಾರ್ಲಿಂಗ್ ಬಾ.